ಸರ್, ನಾನು ಪಿ ಡಿ ಬಸನಗೌಡರು ಅಂತೇಳಿ, ಈ ಹಿರೇಕೆರೂರು ತಾಲೂಕು ರಟ್ಟಿಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ. ಸುಮಾರು 1985 ಕಾಂಗ್ರೆಸ್ ಪಕ್ಷದಲ್ಲಿದ್ದೀನಿ ನಾನು. ಈಗಾಗಲೇ ಇಡೀ ತಾಲೂಕಿನ ಒಬ್ಬ ವಕೀಲ, ವೃತ್ತಿಯಿಂದ ವಕೀಲ, ಪ್ರವೃತ್ತಿಯಿಂದ ರಾಜಕೀಯದಲ್ಲಿ ಬಂದಿದ್ದೀನಿ. ಸುಮಾರು ಈಗಾಗಲೇ ಪಿ ಎಲ್ ಡಿ ಬ್ಯಾಂಕ್ ಡೈರೆಕ್ಟ್ರಾಗಿ 2 ಸಾರಿ ಕೆಲಸ ಮಾಡಿದ್ದೀನಿ. ಜೊತೆಗೆ ರಟ್ಟಿಹಳ್ಳಿ ದೊಡ್ಡ ಪಂಚಾಯಿತಿಯ 3 ಸಾರಿ ಸದಸ್ಯ ಅಧ್ಯಕ್ಷನಾಗಿ ಸೇವೆ ಮಾಡಿದ್ದೀನಿ. ಜೊತೆಗೆ 1 ಸಾರಿ 2005-10 ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ. ಈಗ ಹಾಲಿ 4 ವರ್ಷದಿಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀವಿ. ಜೊತೆಗೆ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾದ ನಂತರ ಎಲ್ಲ ಹಿರಿಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಇಡೀ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವ ನಿಟ್ಟಿನಲ್ಲಿ ನಮ್ಮದೇ ಆಗಿರತಕ್ಕಂಥ ಛಾಪನ್ನು ಮುಟ್ಟಿಸಿದ್ದೀವಿ. ಇಡೀ ತಾಲೂಕಿನಾದ್ಯಂತ ಸಂಚಾರ ಮಾಡಿ ಪಕ್ಷವನ್ನು ಸಂಘಟನೆ ಮಾಡಿದ್ದೀವಿ. ಈಗಾಗಲೇ ಸುಮಾರು 1 ಬೈ ಎಲೆಕ್ಷನ್ ಮಾಡಿದ್ದೀವಿ. ಆಮೇಲೆ ಹಾನಗಲ್ ಬೈ ಎಲೆಕ್ಷನ್ ಮಾಡಿ ಗೆದ್ದಿದ್ದೀವಿ. ಸಲೀಂ ಅಹಮದ್ ಅವರು ಎಮ್ ಎಲ್ ಸಿ ಚುನಾವಣೆಯನ್ನು ಈಗಾಗಲೇ ಗೆದ್ದಿದ್ದೀವಿ. ಇಷ್ಟು ಆಮೇಲೆ ಗುರಿಕಾರ್ ಅವರ ಶಿಕ್ಷಕರ ಮತಕ್ಷೇತ್ರದಿಂದ ಚುನಾವಣೆಯನ್ನು ಎದುರಿಸಿದ್ದೀವಿ. ಆಮೇಲೆ ಪದವೀಧರ ಶಿಕ್ಷಕರ ಮತಕ್ಷೇತ್ರ ಬೈ ಎಲೆಕ್ಷನ್ನೂ ಎದುರಿಸಿದ್ದೀವಿ. ಆಮೇಲೆ ಏನು ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಅಧ್ಯಕ್ಷರಾದ ನಂತರ ಅವರು ಕೊಟ್ಟಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಚಾಚೂ ತಪ್ಪದೆ ಪಕ್ಷವನ್ನು ಸಂಘಟಿಸುವ ನಿಟ್ಟಿನಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಹೋರಾಟವನ್ನು ಮಾಡಿದ್ದೀವಿ. ಈಗಾಗಲೇ ನಾವು ಈಗ 1-3 ಜನರು ಕಾಂಗ್ರೆಸ್ ಪಕ್ಷದ ಆಕಾಂಕ್ಷಿಗಳಾಗಿ ಅರ್ಜಿಯನ್ನು ಸಲ್ಲಿಸಿದ್ದೀವಿ. ಮಾಜಿ ಶಾಸಕರಾಗಿರ್ತಕ್ಕಂಥ ಬನ್ನಿಕೋಡ್ರವರು, ಜೊತೆಗೆ ಯುವ ಮುಖಂಡರಾಗಿರ್ತಕ್ಕಂಥ ದಿಗ್ವಿಜಯ ಹತ್ತಿಯವರು, ನಾವು ಬಿ ಡಿ ಬಸನಗೌಡರು 3 ಜನರು ಕೊಟ್ಟಿದ್ದೀವಿ. ಇನ್ನೂ 21ರವರೆಗೆ ಅದನ್ನು ಒಡಾಯಿಸಿದಾರ. ಇನ್ನೂ ಕೆಲವರು ಕೊಡೋರು ಇರ್ಬೋದು, ಅದಾರೆಲ್ಲೋ ಗೊತ್ತಿಲ್ಲ, ಆದರೆ ಇದಾರ ಅಂತ ನನ್ನ ಭಾವನೆ. ಇವತ್ತು ತಮ್ಮ ಐರನ್ ಲೇಡಿ ಇಂದಿರಾ ಗಾಂಧಿ ಅವರು ಹುಟ್ಟಪ್ಪ, ಏನು ಹೇಳಕ್ಕೆ? ಶ್ರೀಮತಿ ಇಂದಿರಾ ಗಾಂಧಿಯವರು ಏನು ಐರನ್ ಲೇಡಿ ಅಂತ ತಾವು ಹೇಳಿದ್ರಿ, ನಿಜಕ್ಕೂ ಸತ್ಯ. ಸುಮಾರು 17 ವರ್ಷಗಳ ಕಾಲ ಈ ದೇಶಕ್ಕಾಗಿ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಶ್ರೀಮತಿ ಇಂದಿರಾ ಗಾಂಧಿಯವ್ರನ್ನ ನಾವು ನೆನೆಸ್ಕೊಳ್ಳೇಬೇಕು. ಅಂಥ ಒಬ್ಬ ಮುತ್ಸದ್ದಿ ರಾಜಕಾರಣಿ ನಮ್ಮ ಪಕ್ಷಕ್ಕೆ ಈ ದೇಶ ಕೊಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಅಂಥ ಮಹಾನ್ ವ್ಯಕ್ತಿಯ ಸ್ಮರಣೆಯನ್ನು ಮಾಡಿಕೊಳ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ಅದು ಈ ಪಕ್ಷದ ಶಕ್ತಿಯಾಗಿರ್ತಕ್ಕಂಥ 23ರ ಚುನಾವಣೆ ಸಂದರ್ಭದಲ್ಲಿ AICC ಅಧ್ಯಕ್ಷ ಆಗಿ ನಮ್ಮ ಅದೃಷ್ಟನೂ ಏನು ಮಾನ್ಯ ಖರ್ಗೆ ಸಾಹೇಬರಾಗಿರ್ತಕ್ಕಂಥದ್ದು ಈ ರಾಜ್ಯದ ಒಂದು ಅದೃಷ್ಟ ಅಂತ ಹೇಳಬೇಕು. ಜೊತೆಗೆ CLP ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯವರು, ಮಾಜಿ ಮುಖ್ಯಮಂತ್ರಿಗಳು, ಅವರು ಈ ಪಕ್ಷಕ್ಕೆ ಶಕ್ತಿ. ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ DK ಶಿವಕುಮಾರ್ ಅವರು ಈ ರಾಜ್ಯಕ್ಕೆ ಒಂದು ಶಕ್ತಿ. ಮುಂಬರುವ ದಿನಮಾನಗಳಲ್ಲಿ 2023 ಯಾವುದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರವನ್ನು ರಚನೆ ಮಾಡೇ ಮಾಡ್ತದೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಮರೆಯೋದಿಲ್ಲ. ನಾವು ಯುವಕರಾಗಿರ್ತಕ್ಕಂಥವ್ರು, ಸುಮಾರು ವರ್ಷಗಳಿಂದ ಪಕ್ಷದಲ್ಲಿ ಇದ್ದಿರ್ತಕ್ಕಂಥವ್ರು, ಪಕ್ಷ ನಮ್ಮನ್ನು ಗುರುತು ಮಾಡಿ ಟಿಕೆಟನ್ನು ಕೊಟ್ಟಿದ್ದೇ ಆದಲ್ಲಿ 100ಕ್ಕೆ 100ರಷ್ಟು ಹಿರೇಕರ ಮತಕ್ಷೇತ್ರದಿಂದ ಗೆದ್ದು ಬಂದೇ ಬರ್ತೀವಿ. ಬಂದು ಈ ಪಕ್ಷಕ್ಕೆ ಒಂದು ಗೌರವ ತರ್ತೀವಿ. ತಾಲೂಕಿನ ಸಮಗ್ರ ಅಭಿವೃದ್ಧಿಯ ಚಿಂತನೆಯನ್ನು ಮಾಡ್ತೀವಿ ಅಂತಕ್ಕಂಥ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಮರೆಯೋದು.